ವೀಕ್ಷಕರಿ, ಪ್ರಾಣಹಿಂಸೆ ಮಹಾಪಾಪ ಅಂತ ಹೇಳ್ತಾರೆ. ಅವು ಮೂಕ ಪ್ರಾಣಿಗಳಾದರೂ ಅವುಗಳಿಗೂ ಕೂಡ ಸೂಕ್ಷ್ಮ ಹೃದಯ ಹಾಗೂ ಭಾವನೆಗಳಿರ್ತವೆ. ವೀಕ್ಷಕರಿ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಒಂದು ನತದೃಷ್ಟ ಆನೆಯ ದಾರುಣ ಕತೆ ಬಗ್ಗೆ ಹೇಳಲಿದ್ದೇನೆ. ಈ ಒಂದು ಆನೆ ಹುಟ್ಟಾಗಿಂದನೂ ಕೂಡ ಕೊನೆವರೆಗೂ ಮನುಷ್ಯರು ನಾನಾ ವಿಧದಲ್ಲಿ ಹಿಂಸೆ ನೀಡಿ ಜರ್ಜರಿತರಾಗುವಂತೆ ಮಾಡಿದ್ರು. ರಾಜ ಎಂಬ ಹೆಸರಿನ ಈ ಆನೆಯನ್ನ ಗ್ಲೈಯಿಂಗ್ ಎಲಿಫೆಂಟ್ ಅಂತಲೇ ಕರೆಯಲಾಗ್ತಿತ್ತು. ಇದರ ಫೋಟೋಗಳನ್ನ ಹಾಗೂ ವಿಡಿಯೋಗಳನ್ನ ನೋಡಿದ್ರೆ ಅನೇಕ ಚಿತ್ರಗಳಲ್ಲಿ ಇದು ದುಃಖಿತಗೊಂಡು ಅಳ್ತಿರೋದು ನಿಮಗೆ ಕಾಣಿಸುತ್ತೆ. ಈ ಮೂಕ ಜೀವಿಯ ದುಃಖದ ಕತೆ ಕೇಳಿದ್ರೆ ಒಂದ್ಸಲನಾದರೂ ನಿಮ್ಮ ಕಂಗಳು ತೇವಗೊಳ್ಳೋದಂತೂ ಖಚಿತ. ಈ ದುರಂತ ಕಥೆಯ ಬಗ್ಗೆ ಕೇಳಿದ್ರೆ ಮಾನವನ ಕ್ರೌರ್ಯದ ಬಗ್ಗೆ ನಿಮ್ಗೆಲ್ಲ ಅಸಹ್ಯ ಭಾವನೆ ಮೂಡುತ್ತೆ. ಅವನ ಸ್ವಾರ್ಥ ಹಾಗೂ ಅನ್ಯಾಯಕ್ಕೆ ಕೊನೆ ಇಲ್ಲವೇನೋ ಎಂಬ ಹತಾಶ ಭಾವನೆ ಉಂಟಾಗುತ್ತೆ. ವೀಕ್ಷಕರಿದು ಯಾವುದೋ ಬೇರೆ ದೇಶದ ಕಥೆಯಲ್ಲ, ಈ ಕತೆ ನಮ್ಮ ದೇಶದ್ದೇ. ಇಲ್ಲಿ ಅತ್ಯಂತ ವಿದ್ರಾವಕವಾಗಿ ಅಳತಾ ಕುಳಿತಿರುವಂತಹ ಈ ಒಂದು ಆನೆ ಉತ್ತರ ಪ್ರದೇಶಕ್ಕೆ ಸೇರಿದ್ದು. ಇದರ ಹೆಸರು ರಾಜ. ಇದನ್ನು ಅಳುವ ಅಥವಾ ರೋಧಿಸುವ ಆನೆ ಅಂತಾನೆ ಕರೆಯಲಾಗುತ್ತೆ. ಈ ಆನೆ ತನ್ನ ಬಾಳಿನ ಉದ್ದಕ್ಕೂ ಅನುಭವಿಸಿದಂತಹ ನರಕ ಅಷ್ಟಿಷ್ಟಲ್ಲ, ತನ್ನ ಜೀವನ ಉದ್ದಕ್ಕೂ ಅನುಭವಿಸಿದಂತಹ ವ್ಯಥೆ ಹಾಗೂ ವೇದನೆಗೆ ಕೊನೆಯೇ ಇರಲಿಲ್ಲ. ಅದು ಕೂಡ ಕೇವಲ 5-6 ವರ್ಷಗಳ ಕಾಲ ಅಲ್ಲ, ಬರೋಬ್ಬರಿ 50 ವರ್ಷಗಳಿಗೂ ಹೆಚ್ಚು ಸಮಯ ಈ ಆನೆ ಮನುಷ್ಯನ ದೌರ್ಜನ್ಯ ಹಾಗೂ ಹಿಂಸೆಯನ್ನ ತಡೆದುಕೊಂಡೇ ಬಂದಿತ್ತು. ವೀಕ್ಷಕರಿ, ಇದು ಹುಟ್ಟಿದ ತಕ್ಷಣವೇ ಇದನ್ನ ಅದರ ತಂದೆ ತಾಯಿಯಿಂದ ದೂರ ಮಾಡಿ ಅಪಹರಿಸಲಾಯಿತು. ಹಾಲುಣ್ಣಬೇಕಿದ್ದಂತಹ ಮರಿಯನ್ನ ತಾಯಿಯಿಂದ ದೂರ ಮಾಡಿದ ಕಡುಕರು ಯಾರಿಗೋ ಇದನ್ನ ಸಿಕ್ಕ ಬೆಲೆಗೆ ಮಾರಾಟ ಮಾಡಿದ್ರು. ಇದಕ್ಕೆ ಸಿಕ್ಕವರು ಯಾರು ಕೂಡ ಸಹೃದಯಿಗಳು ಆಗಿರಲಿಲ್ಲ. ಇದು ತನ್ನ ಜೀವನದಲ್ಲಿ ಬರೀ ವಿಕೃತ ಮನಸ್ಸಿನವರನ್ನೇ ನೋಡಿದ್ದೆ ಹೆಚ್ಚು. ಇದು ಒಂದು ಸ್ಥಳದಲ್ಲಿ ಸ್ಥಿರವಾಗಿ ಎಲ್ಲೂ ಕೂಡ ಇರಲೇ ಇಲ್ಲ. ಇದನ್ನ ಜಾಗದಿಂದ ಜಾಗಕ್ಕೆ ಸ್ಥಳಾಂತರಿಸಿ ಅನೇಕ ಜನ ಇದನ್ನ ಅಗತ್ಯ ಬಿದ್ದಾಗ ಬೇರೆ ಬೇರೆಯವರಿಗೆ ಮಾರ್ತಾ ಬಂದ್ರು. ಅದು ತನ್ನ ಶೈಶಾವಸ್ಥೆಯಲ್ಲಿ ನೈಸರ್ಗಿಕವಾಗಿ ಒಂದೇ ಸ್ಥಳದಲ್ಲಿ ಒಂದೇ ವಾತಾವರಣದಲ್ಲಿ ಬೆಳಿಬೇಕಿತ್ತು. ಆದ್ರೆ ಈ ಆನೆ ತನ್ನ 1 ಹಾಗೂ 2ನೇ ವರ್ಷದಲ್ಲಿಯೇ ಅನೇಕ ಜಾಗಗಳಿಗೆ ವರ್ಗವಾಗಬೇಕಾಗಿ ಬಂತು. ಇದರಿಂದ ಸರಿಯಾದ ಆಹಾರ ಹಾಗೂ ಗಾಳಿ ಸಿಗದೆ ಇದು ಚಿಕ್ಕಂದಿನಿಂದ ದುರ್ಬಲವಾಗಿ ಬೆಳೀತಾ ಬಂತು. ಅದರ ಆರೋಗ್ಯ ದಿನೇ ದಿನೇ ಅನಗತ್ಯ ಪ್ರಯಾಣಗಳಿಂದ ಕ್ಷೀಣಿಸ್ತಾನೆ ಇತ್ತು. ಆದ್ರೆ ಈ ಆನೆಯನ್ನ ಕೊಂಡವರಿಗೆ ಈ ಬಗ್ಗೆ ಕಾಳಜಿನೇ ಇರಲಿಲ್ಲ. ಅದು ಇವರಿಗೆ ಒಂದು ಜೀವದಂತೆ ಕಾಣದೆ ಕೇವಲ ಹಣ ಮಾಡುವ ಮಿಷಿನ್ ಅಂತೆಯೇ ಕಾಣಲಾರಂಭಿಸಿತ್ತು. ಅದು ಪಡುವ ವೇದನೆ, ಕಷ್ಟ, ಕಣ್ಣೀರು ಹಾಗೂ ಮೂಕ ವೇದನೆ ಯಾರಿಗೂ ಬೇಕಿರಲಿಲ್ಲ. ಎಲ್ಲರೂ ಅದನ್ನ ತಮ್ಮ ಧನದಾಹಕ್ಕಾಗಿ ಬಳಸ್ಕೊಂಡ್ರೆ ವಿನಃ ಅದನ್ನ ಯಾರೂ ಕೂಡ ಆರೈಕೆಯನ್ನ ಮಾಡಲೇ ಇಲ್ಲ. ಈ ರೀತಿಯೇ ಅದು ವಿವಿಧ ಕಡೆ ತಂಗುತ್ತಾ ಕೊನೆಗೆ ಉತ್ತರ ಪ್ರದೇಶದ ಒಬ್ಬ ವ್ಯಕ್ತಿ ಬಳಿಗೆ ಬರುತ್ತೆ. ಆದರೆ ಇದು ಮುಂದೆ ಎದುರಿಸಬೇಕಾದಂತಹ ಸಂಕಷ್ಟಕ್ಕೆ ಮೊದಲ ಮೆಟ್ಟಿಲಾಗಿತ್ತು. ರಾಜುವನ್ನ ಆ ಓನರ್ ಒಂದಷ್ಟು ಹಣ ಕೊಟ್ಟು ತನ್ನ ಬಳಿ ಇಟ್ಕೊಂಡಿದ್ದ. ಆದರೆ ಈತ ಬಹಳ ದೊಡ್ಡ ಕುಡುಕನಾಗಿದ್ದ. 3 ಹೊತ್ತು ಕುಡಿದು ಕಾಲವನ್ನ ಕಳೆದಿದ್ದಂತಹ ಈತ ಈ ರಾಜುವನ್ನ ಕಬ್ಬಿಣದ ಸರಪಳಿಯಲ್ಲಿ ಬಿಗಿಯಾಗಿ ಬಂಧಿಸಿ ಒಂದ್ ಕಡೆ ಇಡ್ತಾ ಇದ್ದ. ರಾಜುಗೆ ಇದರಿಂದ ತೀವ್ರ ದುಃಖ ಹಾಗೂ ಹಿಂಸೆ ಆದರೂ ಕೂಡ ಅದು ಅವನಿಗೆ ಹೇಳಿಕೊಳ್ಳೋದಕ್ಕೆ ಆಗ್ತಿರಲಿಲ್ಲ. ಕಾರಣ ಅದೊಂದು ಮೂಕ ಜಂತು. ಮೂಕ ಪ್ರಾಣಿಗಳು ಹೇಗ್ತಾನೆ ತಮ್ಮ ಸಮಸ್ಯೆಯನ್ನ ಬಾಯ್ಬಿಟ್ಟು ಹೇಳೋದಕ್ಕೆ ಸಾಧ್ಯ ಅಲ್ವಾ? ಮಾತು ಬರುವ ಮನುಷ್ಯರು ಅವುಗಳ ಕಷ್ಟವನ್ನು ತಾವು ಗ್ರಹಿಸಿ ಅವುಗಳ ಕಷ್ಟಕ್ಕೆ ಸ್ಪಂದಿಸಬೇಕಾಗುತ್ತೆ. ಆದ್ರೆ ಎಲ್ಲ ತಿಳಿದ ಮನುಷ್ಯರೇ ಅವುಗಳ ಶೋಷಣೆಗೆ ಇಳಿದಾಗ ಪಾಪ ಅವು ತಾನೆ ಏನ್ ಮಾಡೋದಕ್ಕೆ ಸಾಧ್ಯ? ಇಲ್ಲೂ ಕೂಡ ಈ ರಾಜು ಎಂಬ ಆನೆ ತನ್ನ ಬೇಜವಾಬ್ದಾರಿ ಮಾಲೀಕನ ಎಲ್ಲಾ ವಿಧದ ಕ್ರೋರೆಯನ್ನು ಕೂಡ ಮೌನವಾಗಿ ಸಹಿಸಿಕೊಂಡೆ ಕಾಲವನ್ನ ನೂಕ್ತು. ಆತ ಅದನ್ನ ಯಾವಾಗ್ಲಾದ್ರೂ ಹೊರಗಡೆ ಕರ್ಕೊಂಡ್ಬಂದ್ರೆ ಸಾಕು, ಜನ ಅದರ ಆಕಾರಕ್ಕೆ ಮನಸೊಲ್ತಿದ್ರು. ಅದಕ್ಕೆ ಆಕರ್ಷಿತರಾಗ್ತಿದ್ದಂತಹ ಜನ ಅದನ್ನ ಮುಟ್ಟೋದಿಕ್ಕೆ ಹಾಗೂ ಅದರ ಮೇಲೆ ಹತ್ತಿ ಸವಾರಿ ಮಾಡೋದಿಕ್ಕೆ ಬಯಸ್ತಿದ್ರು. ಅದರ ಮಾಲೀಕ ಜನರಿಂದ ಹಣವನ್ನ ಪಡೆದು ಅವರಿಗೆ ಆನೆ ಸವಾರಿಯನ್ನ ಮಾಡಿಸ್ತಿದ್ದ. ಅದನ್ನ ಮುಟ್ಟೋದಿಕ್ಕೆ, ಅದರಿಂದ ಆಶೀರ್ವಾದ ಪಡೆಯೋದಿಕ್ಕೆ ಜನ ಮುಗಿಬೀಳ್ತಾ ಇದ್ರು. ಇವರೆಲ್ಲರಿಂದನೂ ಆತ ಹಣವನ್ನ ವಸೂಲಿ ಮಾಡ್ತಿದ್ದ. ಅದು ಬಂದ್ರೆ ಸಾಕು, ಜನ ಜೈಕಾರ ಹಾಕ್ತಾ ಕೇಕೆ ಹಾಕ್ತಾ ಸಂಭ್ರಮಿಸ್ತಾ ಇದ್ರು. ಬಹುಬೇಗ ಈ ರಾಜು ಅಲ್ಲಿನ ಸುತ್ತಮುತ್ತಲಿನ ಏರಿಯಾಗಳಲ್ಲಿ ಭಾರಿ ಪ್ರಸಿದ್ಧಿಯನ್ನ ಪಡೆದ. ಜನ ಅದ್ರ ಬಳಿ ಬಂದು ನಿಲ್ತಾ ಇದ್ರು, ಅದ್ರ ಮೇಲೆ ಸವಾರಿ ಮಾಡ್ತಾ ಇದ್ರು, ಅದ್ರ ಮುಂದೆ ನಿಂತು ಫೋಟೋಸ್ ಅನ್ನ ತೆಗೆಸ್ಕೊಳ್ತಾ ಇದ್ರು. ಇದರಿಂದ ಆನೆಗೆ ಏನು ಬರ್ತಿರ್ಲಿಲ್ಲ, ಬದಲಿಗೆ ಅದರ ಮಾಲೀಕನಿಗೆ ಇದರಿಂದ ಬೇಕಾದಷ್ಟು ಹಣ ಸಿಗ್ತಾ ಇತ್ತು. ಈ ಒಂದು ಹಣದಿಂದ ಅವನು ಹೊಟ್ಟೆ ತುಂಬ ಕುಡಿದು ಮಜಾ ಓಡಾಯಿಸ್ತಾ ಇದ್ದ. ಆದ್ರೆ ಈ ರಾಜುಗೆ ಮಾತ್ರ ಆತ ಸರಿಯಾಗಿ ಆಹಾರವನ್ನು ಕೂಡ ಕೊಡ್ತಿರ್ಲಿಲ್ಲ. ಅವನ ಪ್ರಕಾರ ಅದೊಂದು ಮನರಂಜನಾ ವಸ್ತು ಮಾತ್ರ, ಅವನ ಆದಾಯಕ್ಕೆ ದಿನವೂ ದುಡಿಯುವ ಮಿಷಿನ್ ಮಾತ್ರ ಅದು ಆಗಿತ್ತು. ಅವನಿಗೆ ಅದರ ಮೇಲೆ ಯಾವ ಕೇರಿಂಗ್ ಕೂಡ ಇರಲಿಲ್ಲ. ರಾಜುಗೆ ತಿನ್ನೋದಕ್ಕೆ ಸರಿಯಾದ ಆಹಾರ ಕೂಡ ಸಿಗ್ತಿರ್ಲಿಲ್ಲ. ಅದು ದಾರಿಯಲ್ಲಿ ಸಿಗುತ್ತಿದ್ದ ಕಸವನ್ನ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿತ್ತು. ದಾರಿಯಲ್ಲಿ ಸಿಕ್ಕ ಸಿಕ್ಕಿದ್ದನ್ನ ತಿಂತ ಇದ್ದಂತಹ ಈ ರಾಜುವಿಗೆ ಸರಿಯಾದ ಆಹಾರ ಸಿಗದೆ, ಪೋಷಣೆ ಸಿಗದೆ ಅದರ ಆರೋಗ್ಯ ದಿನೇ ದಿನೇ ಕ್ಷೀಣಿಸೋದಕ್ಕೆ ಶುರುವಾಯಿತು. ವಯಸ್ಕ ಗಂಡನಿಗೆ ದಿನಕ್ಕೆ ಕನಿಷ್ಠ 100 ಕೆಜಿಗಿಂತಲೂ ಹೆಚ್ಚಿನ ಸತ್ವಯುತ ಹಾಗೂ ಪ್ರೋಟೀನ್ ಯುಕ್ತ ಆಹಾರದ ಅವಶ್ಯಕತೆ ಇರುತ್ತೆ. ಕಾಡಿನಲ್ಲಿ ಸ್ವೇಚ್ಛೆಯಿಂದ ಇರುವಂತಹ ಆನೆಗಳು ತಮಗೆ ಬೇಕಾದಷ್ಟು ಪ್ರಮಾಣದ ಆಹಾರವನ್ನ ಸೇವಿಸ್ತವೆ. ಆದರೆ ನಾಡಿಗೆ ಬಂದ ಆನೆಗಳಿಗೆ ಇದನ್ನ ಮರೆಯದೆ ಪೂರೈಸುವ ಹೊಣೆ ಅದರ ಮಾಲೀಕರದಾಗಿರುತ್ತೆ. ಅದನ್ನ ಅವರು ಯಾವುದೇ ಕಾರ್ಯಕ್ಕೆ ಬಳಸ್ಕೊಳ್ಳಿ, ಮೊದಲು ಅದಕ್ಕೆ ಸೂಕ್ತ ಆಹಾರದ ವೆಜಿಟೇಷನ್ ಒದಗಿಸೋದು ಅವರ ಕರ್ತವ್ಯ ಹಾಗೂ ಧರ್ಮ ಕೂಡ ಹೌದು. ಆದರೆ ಅದರ ಮಾಲೀಕನಿಗೆ ಈ ಯಾವುದರ ಪರಿವು ಕೂಡ ಇರಲಿಲ್ಲ. ಅವನು ನಿತ್ಯ ಕುಡಿದು ಬರ್ತಾ ಇದ್ದ.
ಇತ್ತ ರಾಜು ತಾನು ದಿನವಿಡಿ ಜನರನ್ನ ರಂಜಿಸಿ ರಾತ್ರಿಯಾದರೆ ಸಾಕು ಬೀದಿ ಬೀದಿ ಅಲಿಯುತ್ತ ಸಿಕ್ಕ ಸಿಕ್ಕದನ್ನ ತಿಂತ ತಿರುಗಾಡುತ್ತಿತ್ತು. ಇದೇ ಅದರ ನಿತ್ಯದ ದಿನಚರಿ ಕೂಡ ಆಗಿತ್ತು. ಈ ರೀತಿ ರಾಜು ಸರಿಯಾದ ಆಹಾರ ಸಿಗದೆ ದಿನೇ ದಿನೇ ದುರ್ಬಲನಾದ. ನಂತರ ಈ ಕುಡುಕ ಮಾಲೀಕ ಇದರಿಂದ ತನಗೆ ಏನು ಲಾಭ ಇಲ್ಲ ಅಂತ ಅರಿತು ಅದನ್ನ ಸರಪಳಿಯಲ್ಲಿ ಕಟ್ಟಾಕಿ ಒಂದು ಮೂಲೆಯಲ್ಲಿ ಕೂಡ ಹಾಕ್ತಾನೆ. ಈ ರಾಜು ಮೂಕ ವೇದನೆಯಲ್ಲಿ ಸರಿಯಾದ ಊಟ ಕೂಡ ಇರದೆ ಹಸಿವಿನಿಂದ ನರಳುತ್ತಾ ಮೂಕ ವೇದನೆ ಅನುಭವಿಸಿದ ಕಾಲವನ್ನ ತಳೆದಿತ್ತು. ಆಗೆಲ್ಲ ಇದರ ಮಾಲೀಕ ದಿನವೂ ತಾನು ಕಂಠ ಪೂರ್ತಿ ಕುಡಿದು ಬಂದು ಇದಕ್ಕೆ ಮನಸೋ ಇಚ್ಛೆ ಕೋಲಿನಿಂದ ಹಾಗೂ ಕೈಗೆ ಸಿಕ್ಕ ವಸ್ತುವಿನಿಂದ ಬಾರಿಸುತ್ತಿದ್ದ. ಅವನು ನಿಷ್ಕರ್ಣವಾಗಿ ಇದನ್ನು ಹೊಳಿತಾ ಇದ್ದದ್ದು ಹಾಗೂ ಹಿಂಸೆ ಕೊಡ್ತಾ ಇದ್ದದ್ದು ಯಾಕೆಂದರೆ ಈ ದುರ್ಬಲಗೊಂಡ ಜೀವಿಯಿಂದ ತನಗೆ ಏನು ಪ್ರಯೋಜನ ಇಲ್ಲ ಎಂಬ ಅಸಮಾನದಿಂದಾಗಿ. ಅದು ಈ ಸ್ಥಿತಿಗೆ ಬರೋದಕ್ಕೆ ಹಾಗೂ ಅದರ ಆರೋಗ್ಯ ದಿನೇ ದಿನೇ ನಶಿಸಿ ಹೋಗಲು ಮುಖ್ಯ ಕಾರಣ ನಾನೇ ಎಂಬ ಸಣ್ಣ ಪಾಪ ಪ್ರಜ್ಞೆ ಕೂಡ ತನಗೆ ಇರಲಿಲ್ಲ. ನಾನು ಸ್ವಲ್ಪವಾದರೂ ಅದರ ಆರೋಗ್ಯದ ಬಗ್ಗೆ ಹಾಗೂ ಅದರ ಆಹಾರದ ಬಗ್ಗೆ ಕಾಳಜಿ ವಹಿಸಿದರೆ ಅದು ಇವತ್ತು ಈ ದುಸ್ಥಿತಿಗೆ ತಲುಪುತ್ತಿರಲಿಲ್ಲ ಎಂಬುದು ಕೂಡ ತನಗೆ ಗೊತ್ತಿರಲಿಲ್ಲ. ಅವನ ಸಲುವಾಗಿ ಈ ರಾಜು ಎಂಥ ಶೋಚನೀಯ ಸ್ಥಿತಿಯನ್ನು ತಾನು ತಲುಪಿದ್ದ ಅಂದರೆ ಅವನು ಅದರ ಕಾಲುಗಳನ್ನ ದಪ್ಪನೆಯ ಕಬ್ಬಿಣದ ಸರಪಳಿಗಳಿಂದ ಬಿಗಿದಿದ್ದ. ಅದರಿಂದ ರಾಜು ಅನುಭವಿಸಿದಂತಹ ತೊಂದರೆ ಎಂಥದ್ದು ಅಂದರೆ, ಒಮ್ಮೆ ಈ ಚಿತ್ರವನ್ನು ನೋಡಿ. ಈ ಸರಪಳಿಯ ದೀರ್ಘಕಾಲದ ಬಂಧನದಿಂದ ಅದರ ಕಾಲಿಗೆ ಉಂಟಾದ ಸ್ಥಿತಿಯನ್ನ, ಇದು ಅದರ ದೇಹವನ್ನೆಲ್ಲ ವ್ಯಾಪಿಸಿ ದೇಹ ಕುಗ್ಗುವ ಹಾಗೆ ಮಾಡಿತ್ತು. ಪಾಪ ರಾಜು ಆ ಇಡೀ ನೋವನ್ನ ತಾನು ಮೌನವಾಗಿ ಸಹಿಸ್ತಾನೆ ಬಂದಿತ್ತು. ಆದರೆ ದಿಕ್ಕಿಲ್ಲದವ್ರಿಗೆ ಆ ಭಗವಂತನೇ ದಿಕ್ಕು ಎನ್ನುವ ಹಾಗೆ ಈ ರಾಜುವಿನ ಸಹಾಯಕ್ಕೆ ಆ ದೈವನೇ ಸಂಕಲ್ಪವನ್ನ ಕೈಗೊಂಡಿತ್ತು. ಹತ್ತಿರದ ಒಂದು ವೈಲ್ಡ್ ಲೈಫ್ ಚಾರಿಟಿಯೊಂದು 2013 ಇಸ್ವಿಯಲ್ಲಿ ಆ ಆನೆಯ ನೆರವಿಗೆ ನಿಲ್ಲುತ್ತೆ. ಅವರಿಗೆ ಸ್ಥಳೀಯರಿಂದನೂ ಕೂಡ ಈ ಆನೆಯ ಶೋಚನೀಯ ಸ್ಥಿತಿ ಬಗ್ಗೆ ತಿಳಿದು ಇದಕ್ಕೆ ಬಹುಕಾಲದಿಂದಲೂ ಸರಿಯಾದ ಆಹಾರವಿಲ್ಲ ಅಂತ ಅರಿತ ಅವರು ಇದರ ಸಹಾಯಕ್ಕೆ ಬರ್ತಾರೆ. ಮೊದಲು ಇದನ್ನ ಸರಪಳಿಯಿಂದ ಮುಕ್ತವಾಗಿಸೋದಿಕ್ಕೆ ಅವರು ಕೋರ್ಟ್ಗೊಂದು ಹಿತಾಸಕ್ತಿ ಅರ್ಜಿಯನ್ನ ಹಾಕ್ತಾರೆ. ಆದರೆ ಕೋರ್ಟ್ನಿಂದ ಅದಕ್ಕೆ ಸೂಕ್ತ ಉತ್ತರ ಬರೋದಕ್ಕೆ 1 ವರ್ಷದ ಸಮಯ ತಗಲುತ್ತೆ. ಆಗ ಆ ವೈಲ್ಡ್ ಲೈಫ್ ಟೀಮ್ನ ಮುಖ್ಯಸ್ಥರಾದಂತಹ ಕಾರ್ತಿಕ್ ಸತ್ಯನಾರಾಯಣ್ ಎಂಬುವರು ಆ ಆನೆಯ ರೆಸ್ಕ್ಯೂ ಮಿಷನ್ಗೆ ಚಾಲನೆ ಕೊಡ್ತಾರೆ. ಮೊದಲು ಇದನ್ನ ಆ ಸರಪಳಿಗಳ ಸಂಕೋಲಗಳಿಂದ ಮುಕ್ತ ಮಾಡಿ ಅದು ಆರಾಮಾಗಿ ಹಾಗೂ ಸ್ವಾತಂತ್ರ್ಯವಾಗಿ ಓಡಾಡಲು ಅನುಕೂಲ ಮಾಡಲಾಯಿತು. ಇಂಥ ಅನುಕೂಲಕರ ವಾತಾವರಣ ಕಲ್ಪಿಸಿದ ಎಷ್ಟೋ ದಿನಗಳ ಬಳಿಕ ಬಂಧನದಿಂದ ಮುಕ್ತಗೊಂಡ ಆನೆ ನಿರಾಳವಾಗಿ ಓಡಾಡೋದಕ್ಕೆ ಶುರು ಮಾಡಿತು. ಆಗ ತಕ್ಷಣ ಅದರ ಒಣಗಿ ಹೋದ ದೇಹವನ್ನು ನೋಡಿ ಅದರ ಮುಂದೆ ಪುಷ್ಕಳವಾದ ಹಣ್ಣು ಹಂಪಲುಗಳನ್ನ ಇರಿಸಿ ಅದಕ್ಕೆ ಭೋಜನವನ್ನ ಕೊಡಲಾಯಿತು. ಬಹಳ ಕಾಲದಿಂದನೂ ಕೂಡ ಅರೆ ಹೊಟ್ಟೆ ತಿಂದು ಉಪವಾಸದಲ್ಲಿ ಮಲಗ್ತಿದ್ದಂತ ರಾಜುವಿಗೆ ಈಗ ದಿಢೀರನೆ ಇಷ್ಟು ಪ್ರಮಾಣದ ಆಹಾರ ನೋಡಿ ಎಲ್ಲಿಲ್ಲದ ಆನಂದ ಆಯಿತು. ಅದು ಕಣ್ಣೀರನ್ನ ಸುರಿಸ್ತಾನೆ ಆಹಾರ ಸೇವಿಸಿದಂತಹ ದೃಶ್ಯ ಎಂಥವರನ್ನು ಕೂಡ ದುಃಖಿತರನ್ನಾಗಿಸುವಂತಿತ್ತು. ಬಹುಶಃ ಅದಕ್ಕೆ ಈಗಲಾದರೂ ಯಾರೋ ಮನುಷ್ಯತ್ವ ಇರೋರು ತನ್ನ ನೆರವಿಗೆ ನಿಂತರಲ್ಲ ಅಂತ ಅನಿಸಿ ಎದೆಯಲ್ಲೇ ಹುದುಗಿದ ದುಃಖ ಒಮ್ಮೆಲೆ ಹುಮ್ಮಳಿಸಿ ಬಂದಿರಬೇಕು. ಅದರ ಕಣ್ಣಿನ ಧಾರಾಕಾರವಾಗಿ ನೀರು ಸುರಿತಿರೋದನ್ನ ನೋಡಿದಂತಹ ಜನ ಅದಕ್ಕಾಗಿ ಇವರು ಕೂಡ ಕಣ್ಣೀರನ್ನ ಸುರಿಸಿದ್ರು. ಅದಕ್ಕೆ ಈ ಸ್ಥಿತಿ ತಂದಿದಂತಹ ಅದರ ಓನರ್ಗೆ ಹಿಡಿ ಶಾಪವನ್ನು ಹಾಕಿ ಧಿಕ್ಕಾರವನ್ನು ಕೂಗಿದ್ರು. ತಕ್ಷಣ ಅದರ ಕಾಲಿನ ಆಪರೇಷನ್ ನಡೆಸಿ ಅಲ್ಲಿ ಬೆಳೆದಿದ್ದಂತಹ ಟ್ಯೂಮರ್ ಗೆಡ್ಡೆಯನ್ನ ಕತ್ತರಿಸಿ ತೆಗೆಯಲಾಯಿತು. ಇನ್ನು ಸ್ವಲ್ಪ ತಡ ಮಾಡಿದ್ರೆ ಖಂಡಿತ ರಾಜು ಜೀವಸಹಿತ ಉಳಿತಿರಲಿಲ್ಲ. ಪುಷ್ಕಳವಾದ ಭೋಜನ ಸೇವಿಸ್ತಾ ದಷ್ಟಪುಷ್ಟವಾಗಿ ಬೆಳೀತಾ ಹೋಯಿತು. ಒಣಗಿ ಹೋಗಿದ್ದ ಅದರ ದೇಹ ಈಗ ಆರೋಗ್ಯಕರವಾಗಿ ಉಬ್ಬೋದಕ್ಕೆ ಶುರುವಾಯಿತು. ಅದರ ಮೆಡಿಕೇಶನ್ ಮುಗಿದ ಬಳಿಕ ಅದನ್ನ ಸುರಕ್ಷಿತವಾಗಿ ದೂರದ ಕಾಡಿಗೆ ಬಿಟ್ಟು ಬರಲಾಯಿತು. ಅಂತೂ ರಾಜುವಿನ ಕಷ್ಟದ ದಿನಗಳು ಮುಗಿದು ಅದು ಇತರ ಕಾಡು ಪ್ರಾಣಿಗಳ ಹಾಗೆ ಸ್ವಚ್ಛಂದವಾಗಿ ಕಾಡಿನಲ್ಲಿ ಓಡಾಡಿಕೊಂಡು ಇರೋದಕ್ಕೆ ಸಾಧ್ಯವಾಯಿತು. ವೀಕ್ಷಕರೇ, ಮನುಷ್ಯರ ರಾಕ್ಷಸತ್ವದಿಂದ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳಬೇಕಿದ್ದಂಥ ಆನೆಯೊಂದು ದೇವರ ದಯೆಯಿಂದ ಬದುಕುಳಿದ ಕಥೆ ಇದು. ರಾಜು ತಾನು ಬದುಕುವ ಭರವಸೆಯನ್ನ ಕಳೆದುಕೊಂಡಿತ್ತು. ಅದಕ್ಕೆ ಸ್ವಚ್ಛಂದದ ಬದುಕಿನಲ್ಲಿ ಭರವಸೆನೇ ಇರಲಿಲ್ಲ. ಆದರೆ ದೇವರ ಅನುಗ್ರಹದಿಂದ ಅದರ ಕಳೆದು ಹೋದಂತಹ ಸಂತಸದ ಜೀವನ ಈಗ ಅದರ ಪಾಲಿಗೆ ದೊರಕಿತ್ತು. ವೀಕ್ಷಕರಿ, ಈ ಜಗತ್ತಿಗೆ ಕೊನೆಯಾಗಿ ಬಂದವರು ಅಂದರೆ ಅದು ಮನುಷ್ಯರೇ. ಆದರೆ ಇವತ್ತು ಆತ ಬೇರೆ ಯಾವ ಪ್ರಾಣಿಗಳನ್ನು ಕೂಡ ಬದುಕೋದಿಕ್ಕೆ ಬಿಡ್ತಾ ಇಲ್ಲ ಅನ್ನೋದೇ ನಿಜಕ್ಕೂ ದುರದೃಷ್ಟಕರ ಸಂಗತಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.